ನಮಸ್ಕಾರ ಎಲ್ಲರಿಗೂ. ವಿಶೇಷವಾದಂತಹ ಈ ಕಾರ್ತಿಕ ಮಾಸದಲ್ಲಿ ಶ್ರೇಷ್ಠವಾದದ್ದು ತುಳಸಿ ದೇವಿಯ ಪೂಜೆ. ಸಮುದ್ರ ಮಥನದ ಸಂದರ್ಭದಲ್ಲಿ ಅಮೃತ ಕಲಶವನ್ನು ಹಿಡಿದ ಪರಮಾತ್ಮನ ಆನಂದಾಶ್ರುಗಳಿಂದ ಉದ್ಭವಿಸಿದಳು ತುಳಸಿ ದೇವಿ ಅಂತ ಸ್ಕಂದ ಪುರಾಣದಲ್ಲಿ ಹೇಳಿದೆ. ತುಳಸಿ ಅತ್ಯಂತ ಪ್ರಿಯಳು ಶ್ರೀಹರಿಗೆ. ಈ ಸ್ಥಾನ ಬಹುಶಃ ಪರಮಾತ್ಮ ಮತ್ತೊಂದು ವೃಕ್ಷ ಅಥವಾ ಸಸ್ಯಕ್ಕೆ ಕೊಟ್ಟಿಲ್ಲ. ತುಳಸಿ ಸ್ಮರಣೆಯಿಂದಲೇ ಸಮಸ್ತ ಪಾಪ ಪರಿಹಾರ ಆಗ್ತದೆ ಅಂತ ಹೇಳಲಾಗ್ತದೆ. ಅಂತಹ ಪರಮ ಪಾವನಿಯಾದಂತಹ ತುಳಸಿ ದೇವಿಯ ಸ್ತೋತ್ರವನ್ನು ನಾನಿವತ್ತು ಅರ್ಥಸಹಿತವಾಗಿ ಹೇಳುತ್ತಾ ಇದ್ದೇನೆ. ಮೊದಲು ಸ್ತೋತ್ರವನ್ನು ನೋಡೋಣ, ಆಮೇಲೆ ಅದರ ಅರ್ಥವನ್ನು ನೋಡ್ತಾ ಹೋಗೋಣ. ಅಥ ತುಳಸಿ ಸ್ತೋತ್ರಂ. ಜಗದ್ಧಾತ್ರಿ ನಮಸ್ತುಭ್ಯಂ ವಿಷ್ಣೋಶ್ಚ ಪ್ರಿಯವಲ್ಲಭೆ ಯತೋ ಬ್ರಹ್ಮಾದಯೋ ದೇವಾಃ ಸೃಷ್ಟಿಸ್ಥಿತ್ಯಂತಕಾರಿಣಃ. ನಮಸ್ತುಲಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶುಭೆ. ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪತ್ಪ್ರದಾಯಿಕೆ. ತುಳಸಿ ಪಾತು ಮಾಂ ನಿತ್ಯಂ ಸರ್ವಾಪದ್ಭ್ಯೋಪಿ ಸರ್ವದಾ. ಕೀರ್ತಿತಾಪಿ ಸ್ಮೃತಾ ವಾಪಿ ಪವಿತ್ರಯತಿ ಮಾನವಂ. ನಮಾಮಿ ಶಿರಸಾ ದೇವೀಂ ತುಳಸೀಂ ವಿಲಸತ್ತನುಂ. ಯಾಂ ದೃಷ್ಟ್ವಾ ಪಾಪಿನೋ ಮರ್ತ್ಯಾ ಮುಚ್ಯಂತೆ ಸರ್ವಕಿಲ್ಬಿಷಾತ್. ತುಳಸ್ಯಾ ರಕ್ಷಿತಂ ಸರ್ವಂ ಜಗದೇತಚ್ಚರಾಚರಂ. ಯಾನಿ ಹಂತಿ ಚ ಪಾಪಾನಿ ದೃಷ್ಟ್ವಾ ವಾ ಪಾಪಿಭಿರ್ನರೈಃ. ನಮಸ್ತುಲಸ್ಯತಿತರಾಂ ಯಸ್ಯೈ ಬದ್ಧ್ವಾಂಜಲಿಂ ಕಲೌ. ಕಲಯಂತಿ ಸುಖಂ ಸರ್ವಂ ಸ್ತ್ರಿಯೋ ವೈಶ್ಯಾಸ್ತಥಾ ಪರೇ. ತುಳಸ್ಯಾ ನಾಪರಂ ಕಿಂಚಿದ್ ದೈವತಂ ಜಗತೀತಲೆ. ಯಥಾ ಪವಿತ್ರಿತೋ ಲೋಕೋ ವಿಷ್ಣು ಸಂಗೇನ ವೈಷ್ಣವಃ. ತುಳಸ್ಯಾಃ ಪಲ್ಲವಂ ವಿಷ್ಣೋಃ ಶಿರಸ್ಯಾರೋಪಿತಂ ಕಲೌ. ಆರೋಪಯತಿ ಸರ್ವಾಣಿ ಶ್ರೇಯಾಂಸಿ ವರಮಸ್ತಕೆ. ತುಳಸ್ಯಾಂ ಸಕಲಾ ದೇವಾ ವಸಂತಿ ಸತತಂ ಯತಃ. ಅತಸ್ತಾಂ ಅರ್ಚಯೇಲ್ಲೋಕೆ ಸರ್ವಾನ್ ದೇವಾನ್ ಸಮರ್ಚಯನ್. ನಮಸ್ತುಳಸಿ ಸರ್ವಜ್ಞೇ ಪುರುಷೋತ್ತಮವಲ್ಲಭೆ. ಪಾಹಿ ಮಾಂ ಸರ್ವಪಾಪೇಭ್ಯಃ ಸರ್ವಸಂಪತ್ಪ್ರದಾಯಿಕೆ. ಇತಿ ಸ್ತೋತ್ರಂ ಪುರಾ ಗೀತಂ ಪುಂಡರೀಕೇಣ ಧೀಮತಾ. ವಿಷ್ಣುಮರ್ಚಯತಾ ನಿತ್ಯಂ ಶೋಭನೈಸ್ತುಳಸೀದಲೈಃ. ತುಳಸೀ ಶ್ರೀರ್ಮಹಾಲಕ್ಷ್ಮೀರ್ವಿದ್ಯಾ ವಿದ್ಯಾ ಯಶಸ್ವಿನಿ. ಧರ್ಮ್ಯಾ ಧರ್ಮಾನನಾ ದೇವಿ ದೇವೀ ದೇವಮನಃ ಪ್ರಿಯಾ. ಲಕ್ಷ್ಮೀ ಪ್ರಿಯ ಸಖೀ ದೇವಿ ದ್ಯೌರ್ಭೂಮಿರಚಲಾಚಲ. ಷೋಡಶೈತಾನಿ ನಾಮಾನಿ ತುಳಸ್ಯಾಃ ಕೀರ್ತಯನ್ನರಃ. ಲಭತೆ ಸುತರಾಂ ಭಕ್ತಿಮಂತೆ ವಿಷ್ಣುಪದಂ ಲಭೇತ್. ತುಳಸೀ ಭೂರ್ಮಹಾಲಕ್ಷ್ಮೀಃ ಪದ್ಮಿನೀ ಶ್ರೀರ್ಹರಿಪ್ರಿಯಾ. ತುಳಸೀ ಶ್ರೀ ಸಖಿ ಶುಭೆ ಪಾಪಹಾರಿಣಿ ಪುಣ್ಯದೆ. ನಮಸ್ತೆ ನಾರದನುತೆ ನಾರಾಯಣ ಮನಃ ಪ್ರಿಯೇ. ಇತಿ ಶ್ರೀ ಪುಂಡರೀಕಕೃತಂ ತುಳಸೀ ಸ್ತೋತ್ರಂ ಸಂಪೂರ್ಣಂ. ಪುಂಡರೀಕ ಎಂಬವರಿಂದ ರಚಿಸಲ್ಪಟ್ಟಂತಹ ಈ ತುಳಸಿ ಸ್ತೋತ್ರದ ಅರ್ಥವನ್ನು ನೋಡ್ತಾ ಹೋಗೋಣ. ಜಗದ್ಧಾತ್ರಿ ನಮಸ್ತುಭ್ಯಂ ವಿಷ್ಣೋಶ್ಚ ಪ್ರಿಯವಲ್ಲಭೆ. ಯತೋ ಬ್ರಹ್ಮಾದಯೋ ದೇವಾಃ ಸೃಷ್ಟಿಸ್ಥಿತ್ಯಂತಕಾರಿಣಃ. ಹೇ ಜಗಜ್ಜನನಿ,
ಹೇ ವಿಷ್ಣುವಿನ ಪ್ರಿಯವಲ್ಲಭಳೆ, ನಿಮಗೆ ನಮಸ್ಕಾರಗಳು. ನಿಮ್ಮಿಂದಲೇ ಶಕ್ತಿಯನ್ನು ಪಡೆದಂತಹ ಬ್ರಹ್ಮಾದಿ ದೇವತೆಗಳು ವಿಶ್ವದ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳಲ್ಲಿ ಸಮರ್ಥರಾದರು. ನಮಸ್ತುಲಸಿ ಕಲ್ಯಾಣಿ ನಮೋ ವಿಷ್ಣು ಪ್ರಿಯೇ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪತ್ಪ್ರದಾಯಿಕೆ. ಹೇ ಕಲ್ಯಾಣಮಯಿ ತುಳಸಿ, ನಿಮಗೆ ನನ್ನ ನಮಸ್ಕಾರಗಳು. ಹೇ ಸೌಭಾಗ್ಯದಾಯಿನಿ ವಿಷ್ಣು ಪ್ರಿಯಳೆ, ನಿಮಗೆ ನಮಸ್ಕಾರಗಳು. ಹೇ ಮೋಕ್ಷದಾಯಿನಿ ದೇವಿ, ನಿಮಗೆ ನಮಸ್ಕಾರಗಳು. ಹೇ ಸಂಪತ್ತನ್ನು ಕೊಡುವವಳೆ, ನಿಮಗೆ ನಮಸ್ಕಾರಗಳು. ತುಳಸಿ ಪಾತು ಮಾಂ ನಿತ್ಯಂ ಸರ್ವಾಪದ್ಭ್ಯೋಪಿ ಸರ್ವದಾ ಕೀರ್ತಿತಾಪಿ ಸ್ಮೃತಾ ವಾಪಿ ಪವಿತ್ರಯತಿ ಮಾನವಂ. ಭಗವತಿ ತುಳಸಿ ಎಲ್ಲ ಆಪತ್ತುಗಳಿಂದ ನಿತ್ಯವೂ ನನ್ನನ್ನು ರಕ್ಷಿಸಲಿ. ಸಂಕೀರ್ತನೆ ಹಾಗೆಯೇ ಸ್ಮರಣೆ ಮಾಡುವುದರಿಂದ ದೇವಿ ತುಳಸಿಯು ಮಾನವರನ್ನು ಪವಿತ್ರರನ್ನಾಗಿಸುವಳು. ನಮಾಮಿ ಶಿರಸಾ ದೇವೀಂ ತುಳಸೀಂ ವಿಲಸತ್ತನುಂ ಯಾಂ ದೃಷ್ಟ್ವಾ ಪಾಪಿನೋ ಮರ್ತ್ಯ ಮುಚ್ಯಂತೆ ಸರ್ವಕಿಲ್ಬಿಷಾತ್. ಯಾರ ದರ್ಶನದಿಂದ ಪಾತಕಿಯಾದ ಮನುಷ್ಯನು ಎಲ್ಲ ಪಾಪಗಳಿಂದ ಮುಕ್ತನಾಗುವನೋ ಅಂತಹ ಪ್ರಕಾಶಮಾನವಾದ ಮೂರ್ತಿ ಸ್ವರೂಪಳಾದ ಭಗವತಿ ತುಳಸಿಗೆ ನಾನು ತಲೆಬಾಗಿ ನಮಸ್ಕರಿಸುತ್ತೇನೆ. ತುಳಸ್ಯಾ ರಕ್ಷಿತಂ ಸರ್ವಂ ಜಗದೇತಚ್ಚರಾಚರಂ ಯಾನಿ ಹಂತಿ ಚ ಪಾಪಾನಿ ದೃಷ್ಟ್ವಾ ವಾ ಪಾಪಿಭಿರ್ನರೈಃ. ತುಳಸಿಯಿಂದ ಈ ಸಂಪೂರ್ಣ ಚರಾಚರ ಜಗತ್ತು ರಕ್ಷಿತವಾಗಿದೆ. ಪಾಪಿಯಾದ ಮನುಷ್ಯನು ತುಳಸಿಯ ದರ್ಶನ ಮಾತ್ರದಿಂದಲೇ ಅವನ ಎಲ್ಲ ಪಾಪಗಳನ್ನು ಭಗವತಿ ತುಳಸಿ ನಾಶ ಮಾಡ್ತಾಳೆ. ನಮಸ್ತುಲಸ್ಯತಿತರಾಂ ಯಸ್ಯೈ ಬದ್ಧ್ವಾಂಜಲಿಂ ಕಲೌ ಕಲಯಂತಿ ಸುಖಂ ಸರ್ವಂ ಸ್ತ್ರಿಯೋ ವೈಶ್ಯಾಸ್ತಥಾ ಪರೇ. ಯಾರಿಗೆ ಶ್ರದ್ಧಾಪೂರ್ವಕವಾಗಿ ಕೈ ಜೋಡಿಸಿ ನಮಸ್ಕಾರ ಮಾಡುವುದರಿಂದ ಕಲಿಯುಗದಲ್ಲಿ ಎಲ್ಲ ಸ್ತ್ರೀಯರು ವೈಶ್ಯರು ಹಾಗೆಯೇ ಅನ್ಯರು ಸಮಸ್ತ ಸುಖವನ್ನು ಹೊಂದುವರೋ ಅಂತಹ ತುಳಸಿಯೇ ನಿಮಗೆ ನಮಸ್ಕಾರಗಳು. ತುಳಸ್ಯಾ ನಾಪರಂ ಕಿಂಚಿದ್ ದೈವತಂ ಜಗತೀತಲೆ ಯಥಾ ಪವಿತ್ರಿತೋ ಲೋಕೋ ವಿಷ್ಣು ಸಂಗೇನ ವೈಷ್ಣವಃ. ಹೇಗೆ ಭಗವಂತ ವಿಷ್ಣುವಿನ ಆರಾಧನೆಯಿಂದ ವಿಷ್ಣುವಿನ ಸಂಘದಿಂದ ವೈಷ್ಣವರು ವಿಷ್ಣುಮಯವಾಗ್ತಾರೋ ಹಾಗೆಯೇ ತುಳಸಿಯಿಂದ ಈ ಜಗತ್ತು ಪಾವನವಾಗಿದೆ. ಈ ಪೃಥ್ವಿ ತಲದಲ್ಲಿ ತುಳಸಿಗಿಂತ ಹಿರಿದಾದ ಬೇರೆ ಯಾವ ದೇವತೆಗಳೂ ಇಲ್ಲ. ತುಳಸ್ಯಾಹ ಪಲ್ಲವಂ ವಿಷ್ಣೋಃ ಶಿರಸ್ಯಾರೋಪಿತಂ ಕಲೌ ಆರೋಪಯತಿ ಸರ್ವಾಣಿ ಶ್ರೇಯಾಂಸಿ ವರಮಸ್ತಕೆ. ಈ ಕಲಿಯುಗದಲ್ಲಿ ಭಗವಾನ್ ವಿಷ್ಣುವಿನ ಶಿರಸ್ಸಿಗೆ ಅರ್ಪಿಸಿದ ತುಳಸಿ ದಳವನ್ನು ಮನುಷ್ಯ ತನ್ನ ತಲೆಯ ಮೇಲೆ ಇಟ್ಟುಕೊಂಡಾಗ ಅದು ಎಲ್ಲ ರೀತಿಯ ಶ್ರೇಯಸ್ಸನ್ನು ಉಂಟು ಮಾಡುತ್ತದೆ. ತುಳಸ್ಯಾಂ ಸಕಲಾ ದೇವಾ ವಸಂತಿ ಸತತಂ ಯತಃ ಅತಸ್ತಾಂ ಅರ್ಚಯೇ ಲೋಕೆ ಸರ್ವಾನ್ ದೇವಾನ್ ಸಮರ್ಚಯನ್. ಸಮಸ್ತ ದೇವತೆಗಳು ದೇವಗಣಗಳು ತುಳಸಿಯಲ್ಲಿ ನಿರಂತರ ವಾಸವನ್ನು ಮಾಡ್ತಾರೆ. ಆದ್ದರಿಂದ ಈ ಜಗತ್ತಿನಲ್ಲಿ ತುಳಸಿಯ ಆರಾಧನೆಯನ್ನು ಮಾಡಿದರೆ, ತುಳಸಿಯ ಪೂಜೆಯನ್ನು ಮಾಡಿದರೆ ಎಲ್ಲ ದೇವತೆಗಳನ್ನು ಪೂಜಿಸಿದಂತೆಯೇ. ನಮಸ್ತುಲಸಿ ಸರ್ವಜ್ಞೇ ಪುರುಷೋತ್ತಮವಲ್ಲಭೆ ಪಾಹಿ ಮಾಂ ಸರ್ವ ಪಾಪೇಭ್ಯಃ ಸರ್ವ ಸಂಪತ್ಪ್ರದಾಯಿಕೆ. ಹೇ ಎಲ್ಲವನ್ನು ಅರಿತಿರುವಂತಹ ತುಳಸಿ ಮಾತೆ, ನಿಮಗೆ ನಮಸ್ಕಾರಗಳು. ಹೇ ವಿಷ್ಣು ಪ್ರಿಯಳೆ, ಹೇ ಸರ್ವ ಸಂಪತ್ತನ್ನು ಕರುಣಿಸುವವಳೆ, ಎಲ್ಲ ಪಾಪಗಳಿಂದ ನನ್ನನ್ನು ರಕ್ಷಿಸು. ಇತಿ ಸ್ತೋತ್ರಂ ಪುರಾ ಗೀತಂ ಪುಂಡರೀಕೇಣ ಧೀಮತಾ ವಿಷ್ಣುಮರ್ಚಯತ ನಿತ್ಯಂ ಶೋಭನೈಸ್ತುಲಸೀದಲೈಃ. ಹಿಂದೆ ಶ್ರೇಷ್ಠವಾದಂತಹ ತುಳಸಿ ದಳಗಳಿಂದ ಭಗವಂತ ವಿಷ್ಣುವಿನ ನಿತ್ಯ ಉಪಾಸನೆಯನ್ನು ಮಾಡ್ತಾ ಬುದ್ಧಿವಂತನಾದಂತಹ ಪುಂಡರೀಕ ಎಂಬುವರು ಈ ತುಳಸಿ ಸ್ತೋತ್ರವನ್ನು ನಿತ್ಯವೂ ಪಠಿಸ್ತಾ ಇದ್ದರು, ಹಾಡ್ತಾ ಇದ್ದರು. ತುಳಸಿ ಶ್ರೀರ್ಮಹಾಲಕ್ಷ್ಮೀರ್ವಿದ್ಯಾ ವಿದ್ಯಾ ಯಶಸ್ವಿನಿ ಧರ್ಮ್ಯಾ ಧರ್ಮಾನನಾ ದೇವಿ
ದೇವಿ ದೇವಮನಃ ಪ್ರಿಯ ಲಕ್ಷ್ಮೀ ಪ್ರಿಯ ಸಖೀ ದೇವಿ ದ್ಯೌರ್ಭೂಮಿರಚಲಾಚಲ ಷೋಡಶೈತಾನಿ ನಾಮಾನಿ ತುಳಸ್ಯಾಃ ಕೀರ್ತಯನ್ನರಃ ಲಭತೆ ಸುತರಾಂ ಭಕ್ತಿಮಂತೆ ವಿಷ್ಣುಪದಂ ಲಭೇತ್. ತುಳಸಿ ಶ್ರೀ ಮಹಾಲಕ್ಷ್ಮಿ ವಿದ್ಯಾ ಅವಿದ್ಯಾ ಯಶಸ್ವಿನಿ ಧರ್ಮ್ಯಾ ಧರ್ಮಾನನಾ ದೇವಿ ದೇವಿ ದೇವ ಮನಃ ಪ್ರಿಯ ಲಕ್ಷ್ಮೀ ಪ್ರಿಯ ಸಖಿ ದ್ಯೌ ಭೂಮಿ ಅಚಲ ಮತ್ತು ಛಲ ಇವುಗಳು ತುಳಸೀದೇವಿಯ 16 ಹೆಸರುಗಳು. ಈ 16 ಹೆಸರುಗಳ ಸಂಕೀರ್ತನೆ ಮಾಡುವಂತಹ ಮನುಷ್ಯ ಶುದ್ಧ ಭಕ್ತಿಯನ್ನು ಪಡೆಯುತ್ತಾನೆ. ಹಾಗೆಯೇ ಅಂತ್ಯದಲ್ಲಿ ವಿಷ್ಣು ಲೋಕವನ್ನು ಹೊಂದುತ್ತಾನೆ. ತುಳಸೀ ಭೂರ್ಮಹಾಲಕ್ಷ್ಮೀ ಪದ್ಮಿನಿ ಶ್ರೀರ್ಹರಿಪ್ರಿಯಾ ತುಳಸಿ ಶ್ರೀ ಸಖಿ ಶುಭೆ ಪಾಪಹಾರಿಣಿ ಪುಣ್ಯದೇ ನಮಸ್ತೆ ನಾರದನುತೆ ನಾರಾಯಣ ಮನಃ ಪ್ರಿಯೇ. ತುಳಸಿ ಭೂ ಮಹಾಲಕ್ಷ್ಮಿ ಪದ್ಮಿನಿ ಶ್ರೀ ಹಾಗೆ ಹರಿಪ್ರಿಯ ಈ ರೀತಿಯ ಹೆಸರುಗಳಿಂದಲೂ ಕೂಡ ನೀವು ಪ್ರಸಿದ್ಧರು. ಲಕ್ಷ್ಮಿಯ ಸಖಿ ಸೌಭಾಗ್ಯಶಾಲಿನಿ, ಪಾಪಗಳನ್ನು ನಾಶ ಮಾಡುವವಳು, ಪುಣ್ಯಗಳನ್ನು ಕೊಡುವವಳು, ನಾರದರಿಂದ ನಮಸ್ಕೃತಳಾದ ಹಾಗೂ ನಾರಾಯಣನ ಮನಸ್ಸಿಗೂ ಪ್ರಿಯಳಾದ ಹೇ ತುಳಸಿ ನಿಮಗೆ ನಮಸ್ಕಾರಗಳು. ಇಲ್ಲಿಗೆ ಪುಂಡರೀಕ ಕೃತ ತುಳಸಿ ಸ್ತೋತ್ರ ಸಂಪೂರ್ಣವಾಯಿತು. ವಿಶೇಷ ಫಲವನ್ನು ಕೊಡುವಂತಹ ಈ ಸ್ತೋತ್ರವನ್ನು ತುಳಸಿ ಪೂಜೆಯ ಸಂದರ್ಭದಲ್ಲಿ ನಾವೆಲ್ಲ ಹೇಳಿ ಶ್ರೀ ತುಳಸಿಯ ಕೃಪೆಗೆ ಪಾತ್ರರಾಗೋಣ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.